ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಫಲಿತಾಂಶ 2020-21 ಸಾಲಿನ ಫಲಿತಾಂಶ ಪ್ರಕಟವಾಗಿದೆ. ನೀವೆಲ್ಲ ಒಳ್ಳೆಯ ಅಂಕಗಳನ್ನು ಪಡೆದು ಪಾಸಾಗಿದ್ರಿ ಅನ್ನುವಂತಹ ಆಶಾಭಾವನೆಯೊಂದಿಗೆ ಒಂದು ಮುಖ್ಯ ಅಪ್ಡೇಟನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೆಲವು ತಿಂಗಳುಗಳ ಹಿಂದೆ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆ ಇಲ್ಲ ಅಂತ ಹೇಳ್ತಾ ಸಚಿವರು ಒಂದು ಮಾತನ್ನು ಹೇಳಿದರು. ಎಲ್ಲರಿಗೂ ನ್ಯಾಯ ಒದಗಿಸುವಂಥ ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ ಯಾರಿಗಾದರೂ ವಿಷಯಗಳಲ್ಲಿ ಪಡೆದಂತಹ ಅಂಕಗಳ ಬಗ್ಗೆ ಅಸಮಾಧಾನ ಇದ್ದರೆ ಮತ್ತೆ ಪರೀಕ್ಷೆಗೆ ಅವಕಾಶ ಕೊಡ್ತೀವಿ ಅಂತ ಈ ನಿಟ್ಟಿನಲ್ಲಿ ಇಲಾಖೆ ಹೊರಡಿಸಿರುವ ಇವತ್ತಿನ ಸುತ್ತೋಲೆ ಸಚಿವರ ಮಾತುಗಳನ್ನು ಪುಷ್ಟೀಕರಿಸ್ತಾ ಇದೆ. ಈಗಾಗಲೇ ಇವತ್ತು ಫಲಿತಾಂಶ ಪ್ರಕಟವಾದ ಬೆನ್ನಲ್ಲೇ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಡೆಯುವಂತಹ ಒಂದು ಟೈಮ್ ಟೇಬಲನ್ನು, ಪರೀಕ್ಷಾ ವೇಳಾಪಟ್ಟಿಯನ್ನು ಇಲಾಖೆ ಪ್ರಕಟಿಸಿದೆ. 19/8/2021 ಪರೀಕ್ಷೆ ಆರಂಭ ಆಗುತ್ತೆ. ಪ್ರಾರಂಭದಲ್ಲಿ ಆಪ್ಷನಲ್ ಕನ್ನಡ ಸಬ್ಜೆಕ್ಟ್ ಇದೆ. 21 ಕನ್ನಡ, 23 ಜಿಯೋಗ್ರಫಿ, 24 ಇಂಗ್ಲೀಷ್, 25 ಅಕೌಂಟೆನ್ಸಿ, 26 ಪೊಲಿಟಿಕಲ್ ಸೈನ್ಸ್, 27 ಹಿಸ್ಟ್ರಿ, 30 ಎಕನಾಮಿಕ್ಸ್, 31 ಉರ್ದು. ಆನಂತರ 1 September ಕರ್ನಾಟಕ ಮ್ಯೂಸಿಕ್ ಸೋಷಿಯಾಲಜಿ, 2 ಲಾಜಿಕ್ಕು, ಬಿಸ್ನೆಸ್ ಸ್ಟಡೀಸ್, ಮತ್ತು 3 ಹಿಂದಿ. ಈ ಥರ ಪರೀಕ್ಷೆಗಳನ್ನು ಇಟ್ಟಿದ್ದಾರೆ. ಜೊತೆಯಲ್ಲಿ ಇನ್ನೊಂದು ತುಂಬ ಅಪ್ಡೇಟ್ ಅಂತಂದರೆ, ತುಂಬ ಮಹತ್ವದ ವಿಷಯ ಅಂದರೆ, ಒಂದು ಸುತ್ತೋಲೆಯನ್ನು ಇಲಾಖೆ ಹೊರಡಿಸಿದೆ. ಈ ಇಲಾಖೆ ಹೊರಡಿಸಿದಂತಹ ಒಂದು ಮುಖ್ಯವಾದ ವಿಷಯದ ಕಡೆಗೆ ನಾನು ಗಮನವನ್ನು ಸೆಳೆದಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಪಾಯಿಂಟ್ ನಂಬರ್ 8 ಬಹಳ ಮುಖ್ಯವಾದಂತಹ ಒಂದು ವಿಷಯ ಇದೆ. ನೋಡಿ, 2020-21 ಸಾಲಿನ ದ್ವಿತೀಯ ಪಿ ಯು ಸಿಯ ಘೋಷಿತ ಫಲಿತಾಂಶದಲ್ಲಿ ನೀಡಿರುವ ಅಂಕಗಳು ವಿದ್ಯಾರ್ಥಿಗಳಿಗೆ ತೃಪ್ತಿಕರವಾಗದೇ ಇದ್ದಲ್ಲಿ ಫಲಿತಾಂಶವನ್ನು ತಿರಸ್ಕರಿಸಿ ಪರೀಕ್ಷೆಗೆ ಹಾಜರಾಗಲು ಇಚ್ಛಿಸುವ ಹೊಸ ವಿದ್ಯಾರ್ಥಿಗಳು, ಅಂದರೆ ಫ್ರೆಷರ್ಸ್ ಏನಿದ್ರೆ, ನೀವು ತಾವು ಇಚ್ಛಿಸುವ ವಿಷಯಗಳ ಫಲಿತಾಂಶವನ್ನು ತಿರಸ್ಕರಣೆ ಮಾಡಿ ಪರೀಕ್ಷೆಗೆ ಹಾಜರಾಗಲು ಶುಲ್ಕರಹಿತವಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಇಲ್ಲಿ ಗಮನಿಸಬೇಕಾಗಿದ್ದು, ನೀವು ಎಲ್ಲ ವಿಷಯಗಳ ಫಲಿತಾಂಶವನ್ನು ತಿರಸ್ಕರಿಸಬೇಕು ಅಂತಿಲ್ಲ. ಫಲಿತಾಂಶವನ್ನು ತಿರಸ್ಕರಿಸಿ ಪರೀಕ್ಷೆಗೆ ಹಾಜರಾಗಲು ಇಚ್ಛಿಸುವ ಹೊಸ ವಿದ್ಯಾರ್ಥಿಗಳು ತಾವು ಇಚ್ಛಿಸುವ ವಿಷಯಗಳ ಫಲಿತಾಂಶವನ್ನು ತಿರಸ್ಕರಣೆ ಮಾಡಿ ಪರೀಕ್ಷೆಗೆ ಹಾಜರಾಗಲು ಶುಲ್ಕರಹಿತವಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಅಂದರೆ ನಿಮಗೆ ಯಾವುದೋ ಒಂದು ವಿಷಯದಲ್ಲಿ ಕಡಿಮೆ ಅಂಕಗಳು ಬಂದಿದೆ ಅಂತಂದರೆ ಆ ವಿಷಯಗಳ ಫಲಿತಾಂಶವನ್ನು ಮಾತ್ರ ತಿರಸ್ಕರಿಸ್ಬೋದು. ಉದಾಹರಣೆಗೆ, ನಿಮಗೆ ಇತಿಹಾಸದಲ್ಲಿ ಕಡಿಮೆ ಬಂದಿದೆ ಅಂತಂದರೆ ಇತಿಹಾಸ ವಿಷಯದ ಫಲಿತಾಂಶವನ್ನು ಮಾತ್ರ ತಿರಸ್ಕರಿಸಿ ಇತಿಹಾಸದ ಪರೀಕ್ಷೆ ಬರೀಬೋದು. ಅಥವಾ ನಿಮಗೆ ಯಾವ ವಿಷಯಕ್ಕೆ ಕಡಿಮೆ ಬಂದಿದೆಯೋ ಆ ವಿಷಯದ ಫಲಿತಾಂಶವನ್ನು ತಿರಸ್ಕರಿಸಿ ಪರೀಕ್ಷೆ ಬರೋದಕ್ಕೆ ಅವಕಾಶ ಇದೆ. ಹಾಗಾಗಿ ಕೂಡಲೇ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರನ್ನು ಸಂಪರ್ಕಿಸಿ ಈ ಬಗ್ಗೆ ವಿಚಾರಿಸಿ, ನಿಮಗೆ ಯಾರಿಗಾದರೂ ಯಾವುದಾದ್ರೂ ವಿಷಯದಲ್ಲಿ ಕಡಿಮೆ ಅಂಕಗಳು ಬಂದಿದ್ರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ, ಚೆನ್ನಾಗಿ ಪರೀಕ್ಷೆ ಬರೆದು ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಒಂದು ಸುವರ್ಣಾವಕಾಶವಿದೆ. 30 ಒಳಗಡೆ ನೀವು ಇದಕ್ಕೆ ಸಂಬಂಧಪಟ್ಟಅರ್ಜಿಯನ್ನು ತುಂಬಬೇಕು. ಇದೇ ಜುಲೈ 30, 2021 ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಈ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗಿ ಇಲಾಖೆ ಕೊಟ್ಟಿರುವಂತಹ ಒಂದು ಸುವರ್ಣಾವಕಾಶವನ್ನು ಬಳಸ್ಕೊಳ್ಳಿ. ಥ್ಯಾಂಕ್ ಯು.